ಸಾಕಿರುವೆಯೋ ಹೇ ವಿಧಿ ಸಾಕಿನ್ನು ಜೀವನವ ಕೊನೆಗಾಣಿಸದೆ ಶೋಕ ಸಾಗರದೊಳಗೆ ಏಕೆನ್ನೂಗಿದೆ ಶೋಕ ಸಾಗರದೊಳಗೆ ಏಕೆನ್ನೂಗಿದೆ ಸಾಕಿನ್ನು ಜೀವನವ ಕೊನೆಗಾಣಿಸೋರಿಯೇ ಶೋಕ ಸಾಗರದೊಳಗೆ ಹೇ ವಿಧಿ ಹರಿಯು ಪೇಳಿದಯನ್ನ ಜನನದ ರಹಸ್ಯವ ಹರಿಯು ಪೇಳಿದಯನ್ನ ಜನನದ ರಹಸ್ಯವ ಕುಂತಿದೇವಿಯು ಎನ್ನ ಎನ್ನುವ ಪರಿಯ ಕುಂತಿದೇವಿಯು ಎನ್ನ ಜನನಿ ಎನ್ನುವ ಪರಿಯ ಮಾತೆಯನು ಮಮಕಾರದಿ ಮಾತನಾಡಿಸಲೆಂದು ಮಾತೆಯನು ಮಮಕಾರದಿ ಮಾತನಾಡಿಸಲೆಂದು ಮನವು ಕಾತರಿಸುತ್ತಿದೆ ದ್ವೇಷವನ್ನು ತ್ಯಜಿಸಿ ಹೇ ಪರಮಾತ್ಮ ಮನವು ಕಾತರಿಸುತ್ತಿದೆ ದ್ವೇಷವನ್ನು ತ್ಯಜಿಸಿ ಶೋಕ ಸಾಗರದೊಳಗೆ ಏಕೆನ್ನನು ಸಾಕಿನ್ನು ಜೀವನವ ಕೊನೆಗಾಣಿಸೋರಿಯೇ ಸಾಕಿನ್ನು ಜೀವನವ ಕೊನೆಗಾಣಿಸೋರಿಯೇ ಏ ವಿಧಿ ಶ್ರೀಕೃಷ್ಣ ಪರಮಾತ್ಮನು ನನಗೆ ಹೇಳಿದ ಸ್ಥಳವು ಇದೇ ಇರಬೇಕಲ್ಲದೆ ನೀನು ಅಲ್ಲಿಗೆ ಹೋಗು ನಿನ್ನ ಜನನದ ರಹಸ್ಯವನ್ನು ತಿಳಿವೆ ಎಂದು ಹೇಳಿದೆಯಲ್ಲ ದೇವ. ಹೇ ಭಗವಾನ್ ಭಾಸ್ಕರ, ಸೃಷ್ಟಿಯ ಮೊದಲಿನಿಂದಲೂ ನೀನೀ ಜಗತ್ತನ್ನು ಬೆಳೆಯುತ್ತಿರುವೆ ಅಂದ ಮೇಲೆ ನೀನೀ ರಹಸ್ಯವನ್ನು ತಿಳಿದಿರಲೇಬೇಕು. ಹೇ ಪರಮಾತ್ಮ, ಹೇ ಭಾಸ್ಕರ, ಈ ಸಂದೇಹದ ಅಂಧಕಾರದಿಂದ ನನ್ನನ್ನು ಉದ್ಧರಿಸು ದೇವಾ, ಉದ್ಧರಿಸು. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಕರ್ಣ, ಮಗು ಕರ್ಣ. ಅಮ್ಮ, ಯಾರು ತಾಯಿ ನೀನು? ಕರ್ಣ, ನೀ ಪುಷ್ಟಿರುವ ಈ ಪ್ರಭೆಯನ್ನು ತೋರಿಸಿಕೊಟ್ಟ ಸ್ತ್ರೀಯಳೇ ನಾನು ಕುಮಾರ. ಈ ನಿರ್ಭಾಗಗಳನ್ನು ಕುಂತಿ ಎಂದು ಕರೆಯುವರು ಕರ್ಣ. ಅಮ್ಮ, ನೀನು ಏನು ಹೇಳುತ್ತಿರುವೆಯೋ ನನಗೊಂದೂ ತಿಳಿಯದು ತಾಯಿ. ಆದರೆ ನಿನ್ನ ಕಂಗಳಲ್ಲಿನ ಕರುಣಾದೃಷ್ಟಿಯು ಪ್ರಾತಃ ಕಾಲದ ಸೂರ್ಯನ ಕಿರಣಗಳಂತೆ ನನ್ನ ಮನಸ್ಸಿನ ಹಿಮವನ್ನು ಕರಗಿಸುತ್ತಿರುವವು. ಅಂದ ಮೇಲೆ ನೀನು ಯಾರು ತಾಯಿ? ಕುಮಾರ್, ಈ ನಿರ್ಭಾಗಗಳನ್ನು ಕುಂತಿ ಎಂದು ಕರೆಯುವರು ಕರ್ಣ. ಅಮ್ಮ, ನನ್ನ ಹೆತ್ತ ತಾಯಿ ಕುಂತಿ, ನನ್ನ ಪರಮವೈರಿ ಅರ್ಜುನನ ತಾಯಿ ಕುಂತಿ. ಕುಮಾರ, ಅಮ್ಮ, ಇದೋ ನಿನಗೆ ನಮಸ್ಕರಿಸುವೆನು ತಾಯಿ. ಕೀರ್ತಿಶಾಲಿ ಆಗುವುದೇನೆ? ಅಮ್ಮ, ನನ್ನದು ಅದೆಂತಹ ಕೀರ್ತಿ ಅಮ್ಮ.
ಅಮ್ಮ ನೀನೇನಾ ಹೆನ್ನ ಹಳೆದ ಮಾತೆಯೋ ಕರ್ಣ ನದಿಯೊಳಗೆ ನೂಗಿದೆ ಮಾತೆಯೇ ಮಮತೆಯಿರಲಿ ನದಿ ಒಳಗೆ ನೂಗಿದೆ ಮಾತೆಯೇ ಮಮತೆಯಿರಲಿ ಒಳಗೆ ನೂಗಿದೆ ಕುಮಾರ ಅಮ್ಮ ಜನನಿ ಕುಮಾರ ಕರ್ಣ ಅಮ್ಮ ಅಮ್ಮ ಕುಮಾರ ಕರ್ಣ ಜನಿಸಿದ ಕ್ಷಣ ಕರುಣೆ ತೋರೆದು ಮಾ ಕುಮಾರ ಜನಿಸಿದ ಕ್ಷಣ ಕರುಣೆ ತೋರೆದು ಛಲದೊಳಸೆದು ಅಂತ್ಯಗೈಯಲು ಮಾ ಜನಿಸಿದ ಕ್ಷಣ ಕರುಣೆ ತೋರೆದು ಛಲದೊಳಸೆದು ಅಂತ್ಯಗೈಯಲು ಕಂದನೆನಿಸಿ ಅಲ್ದು ನಿನಗೆ ಕಂದನೆನಿಸಿ ಅಲ್ದು ನಿನಗೆ ಲಾಲು ಕೈಲ ಬಂಧ ಬಾಲ್ಯದಿಂದಲೂ ಹಾಲೆದನು ಅಮ್ಮ ಜನನಿ ಬಂಧ ಬಾಲ್ಯದಿಂದಲೂ ಹಾಲೆದನು ಸೂತನೆಂಬನಿಂದಲೆಯೋಳು ಮುಳುಗಿ ಬಹಳ ಸೂತನೆಂಬನಿಂದಲೆಯೋಳು ಮುಳುಗಿ ಬಹಳ ನೊಂದೆನು ಅಡದ ಜನನಿ ಜನಕರಾರು ಎಂದು ಕಂಬನಿ ಕರೆದೆನು ಎಂದು ಕಂಬನಿ ಕರೆದೆನು ಅಮ್ಮ ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆಯೇ ನದಿಯೊಳಗೆ ನೂಕಿದೆ ಅಮ್ಮ ಜನನಿ ಅಮ್ಮ
ಹಾಗಾದರೆ ನಾನು ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ನಿನಗೆ ಮಾಡಿದ ದ್ರೋಹವಾದರೂ ಏನು ತಾಯಿ, ದ್ರೋಹವಾದರೂ ಏನು? ಅಮ್ಮ, ಅಲ್ಲಿದ್ದ ಜಲಚರಗಳು ಈ ಪಾಪಿಯ ದೇಹವನ್ನು ತಿನ್ನದೆ ಬಿಟ್ಟು ಬಿಟ್ಟವೆ ಅಲ್ಲಮ್ಮ, ತಿನ್ನದೆ ಬಿಟ್ಟು ಬಿಟ್ಟವೆ ಅಮ್ಮ. ಕಾಡಿನಲ್ಲಿ ವಾಸಿಸುವ ಕ್ರೂರ ಮೃಗಗಳು ಸಹ ತಮ್ಮ ಮರಿಗಳನ್ನು ಅದೆಷ್ಟೋ ಪ್ರೀತಿ ವಾತ್ಸಲ್ಯ ಮಮತೆಯಿಂದ ಸಾಕಿ ಸಲುಹುವಲ್ಲವಮ್ಮ. ಅಮ್ಮ, ಹೀಗೆ ಇರಬೇಕಾದರೆ ಈ ಮನುಷ್ಯ ಮಾತ್ರದವನಾದ ನಾನು ನಿನಗೆ ಮಾಡಿದ ದ್ರೋಹವಾದರೂ ಏನು ತಾಯಿ, ದ್ರೋಹವಾದರೂ ಏನು ಅಮ್ಮ? ಈ ಪ್ರಪಂಚವೆಲ್ಲ ನನ್ನನ್ನು ನೀಚ ಸೂತ ಎಂದು ಹೀಯಾಳಿಸುತ್ತಿದ್ದಾಗ ಈ ಕರ್ಣನು ಸೂತನಲ್ಲ ಕುಮಾರ, ಈತ ನನ್ನ ಮಗ, ನಾನೆತ್ತ ಮಗ, ಕ್ಷತ್ರಿಯ ಗರ್ಭ ಸಂಜಾತ ಎಂದು ಈ ಲೋಕಕ್ಕೆ ಸಾರಿ ಹೇಳಬಹುದಾಗಿದ್ದ ನೀನು ಆ ಸಮಯದಲ್ಲಿ ಅಮ್ಮ, ಆ ಸಮಯದಲ್ಲಿ ಏಕೆ ತಾಯಿ ಸುಮ್ಮನಾದೆ ಅಮ್ಮ? ಅಮ್ಮ, ಹೋಗಲಿ ಬಿಡು ತಾಯಿ, ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವುದಿಲ್ಲವೇ ಅಮ್ಮ? ಅಮ್ಮ, ಇಷ್ಟು ದಿನದ ಮೇಲಾದರೂ ಈ ಮಗನ ನೆನಪು ಬಂದಿತ್ತಲ್ಲ ತಾಯಿ, ಕರುಣೆ ತೋರಿದೆಯಲ್ಲ. ಈ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ? ಹೀಗೆಲ್ಲ ಮಾತನಾಡಬೇಡ ಕುಮಾರ್. ಕಂದ ಪಡೆದೆನು ನಿನ್ನ ಮೋನಿ ಮನಂತ್ರದಿ ಪಡೆದೆನು ನಿನ್ನ ಲೋಕಪವಾದಕ್ಕೆ ಜಲದಲೆಸೆದೆನ ಲೋಕಪವಾದಕ್ಕೆ ಜಲದಲೆಸೆದೆನ ಕಣ್ಣೀರ
ಬೇಡ ಬೇಡ ಮಗನೇ. ಕಣ್ಣೀರಿನ ಆರಾಧನೆ ಈ ತಾಯಿಯ ಈ ಶೋಧನೆ ನಿನ್ನ ನೋಡಲೆಂದೇ ಮಾತಾಡಲೆಂದೇ ನಿನ್ನ ನೋಡಲೆಂದೇ ಮಾತಾಡಲೆಂದೇ ಪರಿತಪಿಸಿ ನಾ ಪರಿತಪಿಸಿ ನಾ ಬಂದಿನ ಕಂದ ಬಾರ ನಿನ್ನ ತಾಯಿ ನಾರೇನಯ್ಯ ಈ ಜೀವ ಕುಮಾರ, ಹೀಗೆಲ್ಲ ಮಾತನಾಡಬೇಡ ಕುಮಾರ. ಮೊದಲೇ ನೊಂದು ಹೋಗಿ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಇರಿತಿರುವುದು. ನೀನು ಬದುಕಿರುವೆಂದು ನನಗೆ ಖಂಡಿತವಾಗಿ ತಿಳಿದು ಮಗನೇ. ಈಗ ತಾನೇ ಪರಮಾತ್ಮನಿಂದ ನಿನ್ನ ವೃತ್ತಾಂತ ತಿಳಿದು ನಿನ್ನ ನೋಡಲು ಓಡೋಡಿ ಬಂದೆನು. ಬಾಲ್ಯದಲ್ಲಿ ಎಷ್ಟು ಕಷ್ಟಪಟ್ಟಿರುವೆಯೋ, ನೊಂದು ಹೋಗಿರಿಯೋ, ಅದಕ್ಕೆಲ್ಲ ನಾನೇ ಕಾರಣ. ನನ್ನನ್ನು ಕ್ಷಮಿಸು ಕರ್ಣ, ನನ್ನನ್ನು ಕ್ಷಮಿಸು ಮಗನೇ. ಅಮ್ಮ, ಪೂಜ್ಯಳಾದ ನೀನು ಈ ರೀತಿ ಮಾತನಾಡಬಾರದು ತಾಯಿ. ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ. ಅಮ್ಮ, ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ಮಾಡಿಯೇ ತಾಯಿ? ಆ ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವರಲ್ಲವೇ ಆ ಪಾಂಡುನಂದನರು, ಅವರೇ ಸುಕೃತಶಾಲಿಗಳು ಅಮ್ಮ, ಅವರೇ ಸುಕೃತಶಾಲಿಗಳು. ಈ ಪಾಪಿ ಕಣ್ಣನಿಗೆ ಅಂತಹ ಭಾಗ್ಯ ಎಲ್ಲಿಂದ ಬರಬೇಕು ತಾಯಿ, ಎಲ್ಲಿಂದ ಬರಬೇಕು? ಆದದ್ದು ಆಗಿ ಹೋಯಿತು, ನಡೆದದ್ದು ನಡೆದು ಹೋಯಿತು. ಈಗಲಾದರೂ ಆ ಪಾಡೊಡಗೂಡಿ ಸೌಖ್ಯವಾಗಿ ಮಾಡು, ಸೌಭಾದ್ರ ದಾನ ಮಾಡು ಕುಮಾರ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ನನ್ನದಾರು ಕೇಳು ತಾಯಿ. ನಿನ್ನ ಅಡಿದಾವರಿಯಲ್ಲಿಟ್ಟು ಅರ್ಪಿಸುವನು. ನಾನು ಬದುಕಿರುವವರೆಗೂ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ, ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ಕೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುತ್ತಿದ್ದೇನೆ. ಪಾಂಡವರಲ್ಲಿ ವೈರತ್ವವನ್ನು ಕಳೆಮಗನೆ. ಅಮ್ಮ, ವೀರ ಮಾತೆ, ನೀನೇ ಹೇಳು. ಪೊರೆದಾತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಆತನ ಕಾರ್ಯಗಳು ನನ್ನಿಂದಲೇ ಸಾಧ್ಯವಾಗಿರಬೇಕಾಗಿರುವ ನಾನು ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನನ್ನ ತಾತ ಮುತ್ತಾತಂದಿರು ನರಕಕ್ಕೆ ಬೀಳರೆ, ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಈ ಕರ್ಣನು ಇಂಥ ನೀಚನೆಂದು ಶಪಿಸದಿದ್ದರೆ ಕ್ಷತ್ರಿಯ ವೀರರೆಲ್ಲರೂ ನನ್ನನ್ನು ತಿರಸ್ಕರಿಸುವುದಿಲ್ಲವೇ? ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆನ್ನದು ತಾಯಿ. ಇಂತಹ ಸನ್ನಿವೇಶದಲ್ಲಿ ವೀರ ಮಾತೆಯಾದ ನೀನೇ ನನಗೆ ಹಿತಬೋಧನೆಯನ್ನು ಮಾಡುತ್ತಾಯಿ, ಹಿತಬೋಧನೆಯನ್ನು ಮಾಡು. ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರರು. ನೀವಾರು ಜನ ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ನೋಡಿ ಸಂತೋಷ ಪಡಬಾರದೆ ಮಗನೇ. ಅಮ್ಮ, ಇದುವರೆವಿಗೂ ಆ ಪಾಂಡವರು ನನ್ನ ಸಹೋದರರೆಂಬ ಭಾವವೇ ನನ್ನಲ್ಲಿರಲಿಲ್ಲ ತಾಯಿ. ಅಮ್ಮ, ನೀನು ಎಳೆ ವಯಸ್ಸಿನಲ್ಲಿ ನಿಷ್ಕರುಣೆಯಿಂದ ಬೆಳೆಸಿದ ಸಸಿಯು, ಅಮ್ಮ, ನಿಷ್ಕರುಣೆಯಿಂದ ಬೆಳೆಸಿದ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿರುವುದಮ್ಮ, ಒಣಗಿ ಹೋಗಿರುವುದು. ಅದು ಪುನಃ ಚಿಗುರುವುದೇ, ಅದು ಪುನಃ ಚಿಗುರುವುದೇ ಅಮ್ಮ, ಚಿಗುರುವುದೇ. ಮಮ ಪ್ರಾಣಾಯ ಎಂದು ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ಆ ಪಾಂಡವರ ಪ್ರಾಣಗಳಿಗೆ ಭಯವಿಲ್ಲಿಹುದಮ್ಮ, ಭಯವಿಲ್ಲಿಹುದು. ಬಿಡುತ್ತಾಯಿ ನಿನ್ನ ವ್ಯಥೆಯನ್ನು. ಲೋಕೈಕ ವೀರನಾದ ನೀನು ಆ ಕೌರವಗೂಡಿ ಪಾಂಡವರಿಗೆ ಕೀಡನ್ನು ಆರಿಸುತ್ತಿರುವಾಗ ನಾನು ಹೇಗೆ ತಾನೇ ಭಯಪಡದಿರಲಿ? ಕರ್ಣ, ನಾಳಿದ್ದಲ್ಲಾದರೂ ಪರಾನ್ಮುಖನಾಗುವಗರೆ. ಅಮ್ಮ, ಅಮ್ಮ,
ಅಮ್ಮ ಅಮ್ಮ, ಈ ಕಣ್ಣನು ಅಂತ ನೀಚನಲ್ಲ ತಾಯಿ. ಅಮ್ಮ, ಆ ಕೌರವೇಶ್ವರನಿಗೆ ನನ್ನಲ್ಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ. ನಿನ್ನ ಸಹಿತ ಅಮ್ಮ, ನಿನ್ನ ಸಹಿತ ಇದೀ ಪ್ರಪಂಚವೇ ನನ್ನನ್ನು ದೂಡಿಸಿ ಬಿಟ್ಟಾಗ ಈ ಕುಲಹೀನನನ್ನು ಉದ್ಧಾರ ಮಾಡಿ ಕುಮಾರ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಲಿಲ್ಲವೇ? ನನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಸಗನಂತೆ ನನ್ನೇ ನಂಬಿ ಹುತ್ತವನ್ನು ಹೂಡಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ನನ್ನ ಧರ್ಮವೇ ಅಮ್ಮ. ಅಮ್ಮ, ಸರ್ವತಾ ಆಗಲಾರದು ತಾಯಿ. ಯುದ್ಧದಲ್ಲಿ ನಾನು ಪರಾನ್ಮುಖನಾಗಲಾರೆ ತಾಯಿ. ಕುಮಾರ ಕರ್ಣ, ನಾಡಿನ ಯುದ್ಧ ರಂಗದಲ್ಲಿ ಹೇಳು ತಾಯಿ. ಪಾಂಡವರು ನಿನ್ನ ಕೈಗೆ ಸಿಕ್ಕಿಬಿದ್ದರೆ ಪಾಂಡವರನ್ನು ಕೊಲ್ಲಬೇಡ, ಅವರನ್ನು ಉಳಿಸು ಮಗನೇ, ಅವರನ್ನು ಉಳಿಸು. ಅಮ್ಮ, ಆಗಬಹುದು ತಾಯಿ, ಆಗಬಹುದು. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಎದುರಿಗೆ ಬಂದರೂ ನಾನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ ತಾಯಿ, ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲ. ಸಾವಿರಾರು ಆನೆಗಳ ಬೌಲವುಳ್ಳ ರೌದ್ರಾಂಶ ಸಂಭೂತನಾದ ಭೀಮಸೇನನು ತನ್ನ ಗದೆಯಿಂದ ನನ್ನನ್ನು ಕುಟ್ಟಿ ಕೆಡವಿದರೂ ಸಹ ನಾನು ಮಾತನಾಡುವುದಿಲ್ಲ ತಾಯಿ. ಇನ್ನು ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರಿಗೆ ನಾನೆಂದಿಗೂ ಕೇಡನ್ನು ಬಯಸುವುದಿಲ್ಲ. ಆದರೆ ಆ ನನ್ನ ಪರಮ ವೈರಿ ಅರ್ಜುನನನ್ನು ಮಾತ್ರ ಉಳಿಸಲಾರೆ ತಾಯಿ. ಅವರ ಮೇಲೆ ನಿನಗೆ ಏಕಪ್ಪ ಇಷ್ಟೊಂದು ದ್ವೇಷ? ಹೌದು ತಾಯಿ, ಹೌದು. ಆ ಅರ್ಜುನನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿ ಕೌರವೇಶ್ವರನು ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾದಂತೆ ತಾಯಿ, ನನ್ನ ಜನ್ಮ ಸಾರ್ಥಕವಾದಂತೆ. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳ ಉಂಟು ತಾಯಿ, ಒಬ್ಬರಿಗೆ ಮಾತ್ರ ಸ್ಥಳ ಉಂಟು. ಅರ್ಜುನನಿಂದ ನಾನೇ ಮೃತಪಡಲಿ ಕುಮಾರ, ನನ್ನಿಂದ ಅರ್ಜುನನೇ ಮೃತಪಡಲಿ. ಬೇಡ ಕುಮಾರ, ನಿನಗೆ 5 ಮಕ್ಕಳು ಉಳಿದೇ ಉಳಿಯುವರು ತಾಯಿ. ಬಿಡು ತಾಯಿ ನಿನ್ನ ಚಿಂತೆಯನ್ನು. ಕುಮಾರ ಅಮ್ಮ, ಹೋಗಲಿ ಬಿಡು ಕುಮಾರ. ಆಯಸ್ಸಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳಲಿ, ಹೆತ್ತ ಹೊಟ್ಟೆಗೆ ಅದೇ ಸಂತೋಷ ಮಗನೇ. ಅಮ್ಮ, ಹೆತ್ತ ತಾಯಿಯನ್ನು ಮಾತನ್ನಾದರೂ ನಡೆಸಿಕೊಡುವಯ್ಯ ಕುಮಾರ್. ಅದೇನು ಹೇಳು ತಾಯಿ, ಖಂಡಿತವಾಗಿ ನಡೆಸಿಕೊಡುವನು, ಸತ್ಯವಾಗಿ ನಡೆಸಿಕೊಡುವ. ಅಮ್ಮ, ಈ ಕರ್ಣನು ಎತ್ತ ತಾಯಿಯ ಒಂದು ಮಾತನ್ನು ನಡೆಸಿಕೊಡಲಾಡದ ಕಡು ಕೂಳನೆಂದು ಭಾವಿಸಿದೆ ತಾಯಿ. ಜನನಿ ನಿನ್ನ ಮಗನಿವನು ಉಸಿಯಾಡುವನೆ. ಅಮ್ಮ, ಜನನಿ ನಿನ್ನ ಮಗನಿವನು ಉಸಿಯಾಡುವನೇನು. ಮಾತೆಯ ಮಾತಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಅಮ್ಮ, ಮಾತೆಯ ಮಾತಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ನಡೆಸುವೆನು ನಿನ್ನ ನುಡಿಯ ಎಂತಾದರೂ ಸರಿಯೇ, ನಡೆಯಿಸುವೆ ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ಈ ನಿನ್ನ ಪಾದ ಕಮಲದಾಣೆ ಜನನಿ. ಕುಮಾರ, ಅಮ್ಮ, ದೊಡ್ಡ ಬಾಣವ ತೊಳೆದಿದ ರಣದಿ ಕಟ್ಟ ಕಡೆಯ ತನಕ ಕರ ಮುಗಿದು ಬೇಡುವೆನು ಮನ್ನಿಸು ನೀನೇ, ನೀನೇ ಪ್ರಾಣ ಬದಕ. ದೊಡ್ಡ ಬಾಣವ ತೊಳೆದಿದ ರಣದಿ ಕಟ್ಟ ಕಡೆಯ ತನಕ ಕರ ಮುಗಿದು ಬೇಡುವೆನು ಮನ್ನಿಸು ನೀನೇ, ನೀನೇ ಪ್ರಾಣ ಬದಕ. ಸಹಜಾತರ ಬೋರೆಯ ಏಕವರ, ಸಹಜಾತರ ಬೋರೆಯ ಏಕವರ.
ರಣರಂಗದಲ್ಲಿ ದೊಡ್ಡ ಬಾಣವನ್ನು ಪುನಃ ತೊಡಬೇಡ ಕಂಡ. ಸುಯೋಧನ, ಈಗಲೀಗ ನೀನು ಕೆಟ್ಟೆ, ಈಗಲೀಗ ನೀನು ಕೆಟ್ಟೆ. ಅಮ್ಮ, ಎಂತಹ ಮಾತನ್ನು ಕೇಳಿಬಿಟ್ಟೆ ತಾಯಿ, ಎಂತಹ ಮಾತನ್ನು ಕೇಳಿಬಿಟ್ಟೆ. ಸೂರ್ಯ ಚಂದಾದಿಗಳೇ, ಅಷ್ಟದಿಕ್ಪಾಲಕರೇ, ಮನುಮುನಿಗಳೇ, ನೀವೇ ನನ್ನ ಸ್ವಾಮಿ ಕೌರವೇಶ್ವರನನ್ನು ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ವಜ್ರದ ಕವಚವನ್ನು ಅಪಹರಿಸಿದನು. ಅವನ ದುರಾದೃಷ್ಟಕ್ಕೆ ವಿದುರನು ಸರ್ವೋತ್ತಮವಾದ ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣನು ನನ್ನ ಜನರ ರಹಸ್ಯವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ತಿತ್ತುಕೊಂಡನು. ಈಗ ನನ್ನ ಹೆತ್ತ ತಾಯಿಯು ಬಂದು ಮಗನೇ ದೊಡ್ಡ ಬಾಣವನ್ನು ಪುನಃ ತೊಡಬೇಡವೆಂದು ಹೇಳಿ ವಾಗ್ದಾನ ಪಡೆದಳು. ವಿಧಿ ದೈವ ಎಲ್ಲ ಸಂಚು ಮಾಡುತ್ತಿರುವುದು ಮಾಡಲಿ. ಈ ಬಾಹುಗಳಲ್ಲಿ ಪೌರುಷವಿರುವವರೆಗೂ ಹೋರಾಡಿ ಆ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿಯೇ ಮಡಿವೆನು. ಅಮ್ಮ ಕುಮಾರ, ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನು ನಾ ಬಿಡಲಲ್ಲೇ. ಕುಮಾರ, ಕಟ್ಟ ಕಡೆಯೋಳ್ ಧರ್ಮದಾದಿಗೆ ನಾ ಕಾಲಿಡಲೊಲ್ಲೆ. ಇದೋ ಕೊಡುವೆನು ಭಾಷೆಯನು ಬಿಡುತ್ತಿಲ್ಲ ಜನನೀ ಜನನೀ. ಸಂದೇಹವ ಬಿಡು ಹಮ್ಮ, ಕಣ್ಣನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡು ಹಮ್ಮ, ಕಣ್ಣನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡು ಹಮ್ಮ, ಈ ಕಣ್ಣನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡು ಹಮ್ಮ. ಜನನಿ ತೊಡುವುದಿಲ್ಲ ಮತ್ತೊಂದ. ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ಮತ್ತೊಂದ. ಮುಗಿಲೆ ಇಳಿದು ಬರಲಿ ಈ ಭುವಿಯ ಇಳಿದು ಬರಲಿ ಈ ಭುವಿಯ ನಾಳೆ ತಪ್ಪೆನಮ್ಮ, ನಾಳೆ ಸತ್ಯವಮ್ಮ. ಬಿಡು ಚಿಂತೆಯ ಜನನೀ. ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು ತಾಯಿ, ಫಲಿಸಿತು. ಈ ಯುದ್ಧದಲ್ಲಿ ನಮಗಿನ್ನೂ ಜಯವಿಲ್ಲ ತಾಯಿ, ಯುದ್ಧದಲ್ಲಿ ನಮಗಿನ್ನೂ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ, ಹೋಗಿ ಬಾ. ಹಾಗೆ ಅಮ್ಮ, ಅಮ್ಮ, ಕಡೆಯದಾಗಿ ಈ ಪಾಪಿ ಕರ್ಣನ ಒಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ? ಅದೇ ಅಮ್ಮ ತಿಳಿಸು ಕುಮಾರ. ಅಮ್ಮ, ಈ ಕುರುಕ್ಷೇತ್ರ ಯುದ್ಧವು ಮುಗಿಯುವ ತನಕ, ಅಮ್ಮ, ಈ ಕುರುಕ್ಷೇತ್ರ ಯುದ್ಧವು ಮುಗಿಯುವ ತನಕ ನಾನು ಅಮ್ಮ, ನಾನು ನಿನ್ನ ಮಗನೆಂದು ಯಾರು ತಿಳಿಸಬೇಡ ತಾಯಿ, ತಿಳಿಸಬೇಡ. ಅಮ್ಮ, ಒಂದು ವೇಳೆ ಅಮ್ಮ
ಒಂದು ವೇಳೆ ಈ ಯುದ್ಧದಲ್ಲಿ ನಾನು ಹತನಾದರೆ ಕುಮಾರ. ಅಮ್ಮ, ಒಂದು ವೇಳೆ ಹತನಾದರೆ ಸತ್ಯಸಂಧನಾದ ಆ ಧರ್ಮರಾಯನಿಂದಲೇ ನನ್ನ ಉತ್ತರ ಕುಮಾರ. ಕ್ರಿಯಾದಿಗಳನ್ನು ಅಯ್ಯೋ. ಮಾಡಿಸಬೇಕೆಂದು ಇದೋ ನಿನ್ನಲ್ಲಿ ಕರಮುಗಿದು ಬೇಡಿಕೊಳ್ಳುವೆನು ಅಯ್ಯೋ, ತಾಯಿ, ಪರಮಾತ್ಮ. ಕರಮುಗಿದು ಬೇಡಿಕೊಳ್ಳುವೆನು. ಅಂಬಾರಿಯ ಮೊಗವನು ಯುಗದಿ ಕಾಣಲಹುದೇ ಎಂದು. ಅಂಬಾರಿಯ ಮೊಗವನು ಯುಗದಿ ಕಾಣಲಹುದೇ ಎಂದು. ಬಗೆ ಬಗೆಯಲಿತು ಅಮ್ಮ ಅಮ್ಮ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಮಗನೇ ನಿನ್ನ ಮೊಗವನು ಈ ಯುಗದಿ ಕಾಣಲಬಹುದೇ ಇದೆ. ಮಗನೇ ನಿನ್ನ ಮೊಗವನು ಈ ಯುಗದಿ ಕಾಣಲಬಹುದೇ ಇದೆ. ಬಗೆ ಬಗೆಯೊಳು ನಗು ಕಣ್ಣೀರು ಬಗೆ ಬಗೆಯೊಳು ನೊಂದು ಕಣ್ಣೀರ ಕರೆದೆ. ಅಮ್ಮ ಅಮ್ಮ ಹೋಗಿ ಬರುವೆನೋ ಕಂದ ಹೋಗಿ ಬರುವೆನೋ. ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ ಹೋಗಿ ಬರುವೆನೋ ಕಂದ ಹೋಗಿ ಬರುವೆನೋ. ಹೋಗಿ ಬರುವೆಯ ಅಮ್ಮ ಹೋಗಿ ಬರುವೆಯ. ದೈವಾನುಕೂಲವಿಲ್ಲದವನು ಈ ಪ್ರಪಂಚದಲ್ಲಿ ಬದುಕಿದ್ದು ವ್ಯರ್ಥವಲ್ಲವೇ? ಹೇ ವಿಧಿ, ಅರಿತವರಾರೋ ವಿಧಿ ನಿಲ್ಲ ಮಾಯೆಯ ತಿಳಿದವರಾರಿಹರೋ ದೇವ ತಿಳಿಯಲ ಸಾಧ್ಯವೋ. ಹೇ ವಿಧಿ, ಹರಿತವರಾರೋ ವಿಧಿ ನಿಲ್ಲ ಮಾಯೆಯ ತಿಳಿದವರಾರಿಹರೋ ದೇವ ಹರಿಯಲ ಸಾಧ್ಯವೋ. ಹೇ ವಿಧಿ, ಮಾನವರಾಗಿ ಜನಿಸಿರುವವರು ಯಾರಾದರೂ ಸೋತಿಯಾಗಿ ಹರೇ. ಮಾನವರಾಗಿ ಜನಿಸಿರುವವರು ಯಾರಾದರೂ
ಭೋಗವಿದ್ದರು ಸರಿ ಶ್ರೀಹರಿ ಶ್ರೀಹರಿ ಹರಿ ಶ್ರೀಹರಿ ಭೋಗವಿದ್ದರು ಸರಿ ಭಾಗ್ಯವಿದ್ದರು ಸರಿ ಭೋಗವಿದ್ದರು ಸರಿ ಭಾಗ್ಯವಿದ್ದರು ಸರಿ ನೀ ಹಾಡಿಸಿದಂತೆ ಹಾಡಲೇಬೇಕು ನೀ ಹಾಡಿಸಿದಂತೆ ಹಾಡಲೇಬೇಕು ಆಡಿಸಿ ನೀ ನಮ್ಮ ನೀಡಿ ನಗಬೇಕು ಹೇ ವಿಧಿ ಹರಿತವರಾರೋ ವಿಧಿ ನಿನ್ನ ಮಾಯೆಯ ತಿಳಿದವರಾರಿಹರೋ ದೇವ ಹರಿಯಲ ಸಾ